ಸರ್, ಏನು ಹುಬ್ಬಳ್ಳಿಯಲ್ಲಿ ಒಬ್ಬರು ಟೆರರಿಸ್ಟ್ಗೆ ಅರೆಸ್ಟ್ ಮಾಡಿದ್ರಿಂದ ರಾಮೇಶ್ವರ ಕೆಫೆ ಸೌಂಡ್ ಇಲ್ಲ, ಇಡೀ ಕರ್ನಾಟಕ ರಾಜ್ಯವೇ ಟೆರರಿಸ್ಟ್ಗಳಿಗೆ ಕಾಂಗ್ರೆಸ್ ಪಾರ್ಟಿ ಆಡಳಿತಕ್ಕೆ ಬಂದ ನಂತರ ಒಂದು ಟೆರರಿಸ್ಟ್ ಸ್ಲೀಪಿಂಗ್ ಸೆಲ್ ಆಗಿದೆ. ಇಲ್ಲಿ ಅವರಿಗೆ ಒಂದು ರೀತಿಯಲ್ಲಿ ಅತ್ಯಂತ ಒಳ್ಳೆಯ ಸುರಕ್ಷಿತ ತಾಣ ಅಂತ ಮತಾಂಧರಿಗೆ ಮತ್ತು ದೇಶ ವಿರೋಧಿ ಶಕ್ತಿಗಳು ಅನಿಸಿರುವುದು ಭಾಳ ದುರ್ದೈವ ಸಂಗತಿ. ಅದೇ ಮಾದರಿಯಲ್ಲಿ ಅವರ ಹೇಳಿಕೆಗಳು ಇದ್ದು ತಾವೆಲ್ಲ ಮಾಧ್ಯಮದವರು ಇದನ್ನು ಗಮನಿಸಿ ಸಾಕಷ್ಟು ನಿಮ್ಮ ನಿಮ್ಮ ಚಾನೆಲ್ಗಳಲ್ಲಿಯೇ ಇದಕ್ಕೆ ಟಿಪ್ಪಣಿಗಳನ್ನು ತಮ್ಮ ಕಡೆಯಿಂದನೇ ವ್ಯಕ್ತವಾಗಿದ್ದು ನಾನು ಅನೇಕ ಚಾನೆಲ್ಗಳಲ್ಲಿ ನಾನು ನೋಡಿದ್ದೆ. ಅವಾಗ ಸರ್ಕಾರ ಇದೊಂದು ಸಿಲಿಂಡರ್ ಬ್ಲಾಸ್ಟ್ ಅಂತ ಹೇಳ್ತು, ಇನ್ನೊಂದು ಕಡೆ ಇನ್ನೊಬ್ಬ ಪ್ರಮುಖ ಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇದು ಬಿಸ್ನೆಸ್ದಲ್ಲಿದ್ದಂಥ ರೈವಲರಿ ಕಾರಣದಿಂದ ಪ್ರತಿಸ್ಪರ್ಧೆಯಿಂದ ಆಗಿದೆ ಅನ್ನುವಂಥ ಮಾತು ಹೇಳಿದರು. ಎಲ್ಲ ಸಂಗತಿಗಳನ್ನು ಕೂಲಂಕುಷವಾಗಿ ಗಮನಿಸಿದಾಗ ಇವರಿಗೆ ಒಂದು ಟೆರರಿಸ್ಟ್ ಆ್ಯಕ್ಟಿವಿಟಿಯನ್ನು ಕಟ್ಟುನಿಟ್ಟಾಗಿ ನಿರ್ವಹಿಸಬೇಕು, ಇದಕ್ಕೆ ಶೂನ್ಯ ಸಹಿಷ್ಣುತೆ ಇರಬೇಕು ಅನ್ನುವಂಥ ಭಾವವೇ ಇರ್ತಿರಲಿಲ್ಲ. ಈಗ ಹುಬ್ಬಳ್ಳಿಯಲ್ಲಿ 2-3 ದಿವಸದ ಹಿಂದೆ NIAದವರು ಬಂದು ಇದನ್ನು ಅರೆಸ್ಟ್ ಮಾಡಿರುವಂಥದ್ದು ಒಂದು ರೀತಿಯಾಗಿ ಕರ್ನಾಟಕದ ಗೃಹ ಇಲಾಖೆಗೆ, ಕರ್ನಾಟಕದ ಪೊಲೀಸ್ ಇಲಾಖೆಗೆ ಹಿಡಿದಂಥ ಕೈಗನ್ನಡಿ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಅವನು ಇಲ್ಲೇ ಇದ್ದಾನೆ, ಆದರೆ ನಮ್ಮ ಗೃಹ ಇಲಾಖೆಗೆ ನಮ್ಮ ಇಂಟೆಲಿಜೆನ್ಸ್ಗೆ ಗೊತ್ತಾಗೋದಿಲ್ಲ. ಆದರೆ NIAದವರು ಬಂದು ಇದನ್ನು ಅರೆಸ್ಟ್ ಮಾಡುವಂಥ ಸ್ಥಿತಿ ಬಂದಿದ್ದರಿಂದ ಕರ್ನಾಟಕ ಸರ್ಕಾರ ಮಲಗಿದೆ ಅನ್ನುವಂಥದ್ದೇ ಅರ್ಥ. ಮತಾಂಧರಿಗೆ ಒಂದು ರೀತಿಯಲ್ಲಿ ಆಶ್ರಯ ಕೊಡುವ ರೀತಿಯಲ್ಲಿ ಕರ್ನಾಟಕ ಸರ್ಕಾರ ಕೆಲಸ ಮಾಡಿದೆ. ಸರ್, ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಡಿಲೇ ಟ್ಯಾಕ್ಟಿಕ್ಸ್ ಯೂಸ್ ಮಾಡ್ತಾರೆ? ಇದರ ಯಾವುದು ಡಿಲೇ ಟ್ಯಾಕ್ಟಿಕ್ಸ್ ಇಲ್ಲಿ. ಇದರಲ್ಲಿ ನೀವು ಸಂಪೂರ್ಣವಾಗಿ, ನಾನು ಮಾಧ್ಯಮದವರಿಗೆ ವಿನಂತಿ ಮಾಡೋದೇನೆಂದ್ರೆ ನೀವು ನಿಷ್ಪಕ್ಷಪಾತವಾಗಿ ಇದ್ದೀರಿ, ಆದರೆ ನೀವು ಒಂದು ಸ್ಟೋರಿ ರನ್ ಮಾಡಿ. ಕಾನೂನು ಏನು ಹೇಳ್ತದೆ, ಪಾಸ್ಪೋರ್ಟ್ ಆ್ಯಕ್ಟ್ ಏನು ಹೇಳ್ತದೆ, ಮತ್ತು ಯಾವುದೇ ಒಬ್ಬ ವ್ಯಕ್ತಿಯ ಸಾಮಾನ್ಯ ವ್ಯಕ್ತಿಯೂ ಕೂಡ ಅಥವಾ ಡಿಪ್ಲೊಮ್ಯಾಟ್ ಪಾಸ್ಪೋರ್ಟು ಸಹಿತ ಅದನ್ನು ರದ್ದುಪಡಿಸ್ಬೇಕಂದ್ರೆ ದೇರ್ ಇದೆ ಪ್ರೊಸೆಸ್. ಆ ಪ್ರೊಸೆಸ್ ಬಿಟ್ಟು ನಾವಿನ್ನೂ ಮಾಡಿ 21ನೇ ತಾರೀಕು, ಮೇ 21ನೇ ತಾರೀಕು ಭಾರತ ಸರ್ಕಾರಕ್ಕೆ ಅಧಿಕೃತವಾಗಿ ಇವರು ಮಾಹಿತಿಯನ್ನು ಕೊಟ್ಟಿದ್ದಾರೆ FIRದಾಗಿ. ಯಾರು ಪತ್ರ ಬರೆದರೂ ಆಗೋದಿಲ್ಲ. ವಿದೇಶ ಮಂತ್ರಿಗೆ ಪತ್ರ ಬರೆದ್ರೆ, ಪ್ರಧಾನಮಂತ್ರಿಗೆ ಪತ್ರ ಬರೆದ್ರೆ ಅದರ ಮೇಲೆ ಆಗೋದಿಲ್ಲ. ಅದಕ್ಕೆ FIR ಬೇಕು, ಅದಕ್ಕೆ ಕೋರ್ಟ್ ಆರ್ಡರ್ ಬೇಕು, ಇಲ್ಲ ಅಂದರೆ ಪೊಲೀಸರದ್ದು ಸ್ಪೆಸಿಫಿಕ್ಕಾಗಿ ಇಂಥ ಇಂಥ ಆರೋಪಗಳು ಅವ್ರ ಮೇಲಿದೆ, ನಾವು FIR ಮಾಡಿದ್ದೇವೆ, ಚಾರ್ಜ್ ಶೀಟ್ ಹಾಕುವ ತಯಾರಿ ನಡೆಸಿದ್ದೇವೆ, ಅವರು ತನಿಖೆಗೆ ಲಭ್ಯರಿಲ್ಲ, ಹಾಗಾಗಿ ಅವರು ಪಾಸ್ಪೋರ್ಟ್ ರದ್ದುಪಡಿಸಬೇಕು. ಈ ನೋಟಿಸನ್ನು ಸಂಬಂಧಿಸಿದ ಪೊಲೀಸ್ ಇಲಾಖೆ ಕೊಡಬೇಕು. ಮುಖ್ಯಮಂತ್ರಿ ಪತ್ರ ಬರೆದು ರಾಜಕಾರಣ ಮಾಡಲಿಕ್ಕೆ ಕೂತ್ರೆ ಆಗೋದಿಲ್ಲ ಇದು. ಹಾಗಾಗಿ ಅವ್ರಿಗೇನು ಕಾನೂನಾತ್ಮಕವಾಗಿ 10 ದಿವಸ ನೋಟಿಸ್ ಕೊಡಬೇಕು ಅಂತಿದೆ, ಆ ನೋಟಿಸನ್ನು ಕೊಟ್ಟಿದ್ದಾರೆ. ನೀವು 21ನೇ ತಾರೀಕು, ಏಪ್ರಿಲ್ 21ನೇ ತಾರೀಕು ಕರ್ನಾಟಕ ಸರ್ಕಾರದ SIT ಆದ ನಂತರ SIT ಅವರು ಕೇಂದ್ರ ಸರ್ಕಾರಕ್ಕೆ ಬರೆದದ್ದು ಮೇ 21. ನಿಮ್ಮದು ಫಸ್ಟ್ ಬಿಡುಗಡೆ ಆದದ್ದು ಯಾವಾಗ, ಅಥವಾ ಫಸ್ಟ್ ಹೊರಬಿದ್ದಿದ್ದು ನಿಮ್ಮ ಪೆನ್ಡ್ರೈವು? ಆ ಪೆನ್ಡ್ರೈವ್ ಹೊರಬಿದ್ದಿದ್ದು ಏಪ್ರಿಲ್ 21. ಏಪ್ರಿಲ್ 28ರವರೆಗೆ ಆ ಪ್ರಜ್ವಲ್ ಇಲ್ಲೇ ಇದ್ದ. ಯಾಕೆ ಇಡಲಿಲ್ಲ ನೀವು? ಇದಕ್ಕೆ ಈವರೆಗೆ ಒಬ್ಬರು ಉತ್ತರ ಕೊಟ್ಟಿಲ್ಲ, ಮತ್ತು ನಿನ್ನೆ ಯಾರೋ ಒಬ್ಬರು ಮಂತ್ರಿ ಕೇಳಿದ್ದಾರೆ, ನಾನು ಗುಲ್ಬರ್ಗಾದಲ್ಲಿ ಮಾತನಾಡಿದ ಹಿನ್ನೆಲೆಯಲ್ಲಿ ಅವ್ರನ್ನ ಹಿಡಿಬೇಕಂತ ಜೋಶಿಯವರು ಒತ್ತಾಯಿಸ್ತಾರೆ. ನಾವು ಅವತ್ತಿನಿಂದ ಒತ್ತಾಯಿಸ್ತಾ ಇದ್ದೀವಿ. ಯಾವ ದಿವಸ ಈ ಒಂದು ಹೊರಗಡೆ ಬಂದು ಇವೆಲ್ಲ ವಿಡಿಯೋ ಕ್ಲಿಪ್ಪಿಂಗ್ಗಳು 21 ಏಪ್ರಿಲ್ಕ್ಕೆ, ಅವತ್ತೇ ನೀವು ಇಲ್ಲೇ ನನ್ನ ಇದರಲ್ಲಿ ಕೇಳಿದರೆ ನಾನು ಅತ್ಯಂತ ಸ್ಪಷ್ಟವಾಗಿ ಖಂಡಿಸಿನ ಅದನ್ನು ಮತ್ತು ಅವರನ್ನು ಬಂಧಿಸಬೇಕು ಅನ್ನುವಂಥ ಮಾತನ್ನು ಹೇಳಿದ್ದೀನಿ. ಯಾಕೆ ಬಂಧಿಸ್ಲಿಲ್ಲ ನೀವು? ಅವ್ರನ್ನ ಬಂಧಿಸಿಬಿಟ್ಟಿದ್ದರೆ, ಅವ್ರ ಮೇಲೆ FIR ತಕ್ಷಣ ಹಾಕಿದರೆ ಅವ್ರು ಹೋಗೋ ಪ್ರಶ್ನೆ ಬರ್ತಿರಲಿಲ್ಲ. ಆವಾಗ ಏರ್ಪೋರ್ಟ್ನಲ್ಲಿ ಕೇಂದ್ರ ಸರ್ಕಾರಕ್ಕೆ FIR ಹಾಕಿದ ತಕ್ಷಣ ಇನ್ಫಾರ್ಮೇಷನ್ ಕೊಟ್ಟಿದ್ದರೆ ಎಲ್ಲ ಏರ್ಪೋರ್ಟ್ನಲ್ಲಿ ರೆಡ್ ಅಲರ್ಟ್ ಕೊಡ್ತಾ ಇದ್ವಿ ನಾವು, ಈತ ಎಲ್ಲರೂ ಹೊರಗೆ ಹೊಂಟ್ರೆ ಹಿಡಿಬೇಕು ಅಂತ. ಅದ್ರ ಬದಲು ನೀವು ಅರೆಸ್ಟೇ ಮಾಡಬೋದಾಗಿತ್ತು. ಇಟ್ಟಿದೆ
ಪ್ರೈಮಾ ಫೇಸಿ ನೋಡ್ತಾ ಇರುವಂಗೆ ಪ್ರಜ್ವಲ್ ರೇವಣ್ಣನ ಕೇಸ್ ಇಟ್ ಇಸ್ ಎ ವೆರಿ ಸೀರಿಯಸ್ ಕೇಸ್. ಯಾಕೆ ಮಾಡಲಿಲ್ಲ ನೀವು? ಇದಕ್ಕೆ ಯಾರು ಉತ್ತರನೂ ಕೊಡ್ತಾ ಇಲ್ಲ. ರಾಜಕೀಯ ನಾನು ಅತ್ಯಂತ ನೇರವಾಗಿ ಪ್ರಶ್ನೆ ಕೇಳ್ತೇನೆ. ಇದ್ರೊಳಗೆ ನಮ್ದು ಏನೂ ಹೈಡ್ ಆ್ಯಂಡ್ ಸೀಕ್, ಯಾವುದೇ ರೀತಿಯಾದಂಥ ಅಸ್ಪಷ್ಟವಾದಂಥ ಉತ್ತರ ಇರಲೇ ಇಲ್ಲ. ನಮ್ಮ ಪ್ರಜ್ವಲ್ ರೇವಣ್ಣನ ಹಿಡಿದು ತರಬೇಕು, ಶಿಕ್ಷೆಗೆ ಕಾನೂನಿನ ರೀತಿಯಲ್ಲಿ ವಿಚಾರಣೆ ನಡೆಸಿ ಶಿಕ್ಷೆಗೆ ಗುರಿಪಡಿಸಬೇಕು. ಆದರೆ ನಿಮ್ಮ ತಪ್ಪನ್ನು ನಿಮ್ಮ ಒಂದು ಬೇಕಂತಲೇ ನೀವು ಮಾಡಿರುವಂತಹ ದುರುದ್ದೇಶದಿಂದಲೇ ನೀವು ಅವ್ರನ್ನ ವಿದೇಶಕ್ಕೆ ಹಾರಲಿಕ್ಕೆ ಹೋಗ್ಬಿಟ್ಟಂಥ ನೀವು ಇವತ್ತು ಕೇಂದ್ರ ಸರ್ಕಾರಕ್ಕೆ ಬಟ್ಟು ತೋರಿಸೋದು ಎಷ್ಟು ಸರಿ ಇದೆ? ಪಾಸ್ಪೋರ್ಟ್ ಆ್ಯಕ್ಟ್ ಪ್ರಕಾರ 10 ದಿವಸ ನೋಟಿಸ್ ಕೊಡಬೇಕೋ ಇಲ್ಲ ಅಂತ ತೆಗೆದು ನೋಡಿರಲ್ಲ ನಿಮ್ಮ ಮೀಡಿಯಾದವರು. ನೀವೆಲ್ಲ ಸಾಕಷ್ಟು ಬೇರೆ ಬೇರೆ ವಿಷಯಗಳನ್ನು ಸ್ಟೋರಿಗಳನ್ನು ಡ್ರಾಫ್ಟ್ ಮಾಡ್ತಾ ಇರ್ತಾರೆ, ತೆಗೆದು ನೋಡಿರಿ. ಹಾಗಾಗಿ ನಾವು ಇದರಲ್ಲಿ ರಾಜಕಾರಣ ಮಾಡೋದಕ್ಕಿಂತ ಹೆಚ್ಚಾಗಿ ಕೇಂದ್ರ ಸರ್ಕಾರ ಅತ್ಯಂತ ತ್ವರಿತವಾಗಿ ಒಂದು ರೀತಿಯಲ್ಲಿ ಲೈಟ್ನಿಂಗ್ ಸ್ಪೀಡ್ದಲ್ಲಿ ನಾವು ಕೆಲಸ ಮಾಡಿ 21ನೇ ತಾರೀಕು ಬಂದರೆ 23ನೇ ತಾರೀಕು ನಾವು ಅದನ್ನು ಕನ್ಸಿಡರ್ ಮಾಡಿ ಅವತ್ತೇ ನಾವು ನೋಟಿಸ್ ಕೊಟ್ಟಿದ್ದೀವಿ. ಇವತ್ತು 25 ಇವತ್ತು ಆಲ್ರೆಡಿ 2 ದಿವಸ ಆಯಿತು ನೋಟಿಸ್ ಕೊಟ್ಟು. 8 ದಿವಸದಲ್ಲಿ ನಾವು ಕ್ರಮ ತೆಗೆದುಕೊಂಡೇ ತೆಗೆದುಕೊಳ್ತೀವಿ. ಸಿದ್ದರಾಮಯ್ಯ ಅವರು ಈಗ ಮೋದಿ ಅವರ ಬಗ್ಗೆ ಮಾತಾಡ್ತಾರೆ, ಅವ್ರ ಮಗ ಸತ್ತಾಗ ಏನಾಗಿತ್ತು ಸರ್? ನಿಜವಾಗ್ಲೂ ಅದು ಬಹಳ ಕ್ಯೂರಿಯಾಸಿಟಿ ಆಗ್ತದೆ, ಏನಾಗಿತ್ತು ಸರ್? ಹಾಗಿದ್ರೆ ಮೋದಿ ಅವ್ರು ಏನ್ ಹೆಲ್ಪ್ ಮಾಡಿದ್ದಾರೆ? ಅವ್ರ ಮಗ ಪರ್ಮಿಷನ್ ತಗೊಂಡು ಹೋಗಿರ್ಲಿಲ್ಲ, ಅಲ್ಲಿ ಯಾರು ಹೋಗಿದ್ರು ಅಂತ ಈ ರೀತಿಯಾಗಿ ಮಾತಾಡಿದ್ರು, ಏನಾಗಿತ್ತು ಅಂತ ಅವ್ರು? ಅದು ನಾನು ಆ ಎಲ್ಲ ವಿಷಯಗಳ ಬಗ್ಗೆ ನಂದೇನು ಕಾಮೆಂಟ್ ಇಲ್ಲ. ಆದರೆ ಸಿದ್ದರಾಮಯ್ಯನವರು ಈಗ ವಿಶೇಷವಾಗಿ ಯಾರದೇ ಒಬ್ಬ ತಂದೆ ಮುಂದೆ ಮಗ ಸತ್ತಾಗ ಅದರೆಲ್ಲ ವಿಷಯಗಳನ್ನು ನಾನು ಚರ್ಚೆ ಮಾಡಲಿಕ್ಕೆ ನಾವು ಹೋಗೋದಿಲ್ಲ. ಒಂದೆಲ್ಲರೂ ನಾವು ಒಂದು ಕನಿಷ್ಠತಮ ಒಂದು ಮಾನವೀಯತೆ ಸೌಜನ್ಯತೆಯನ್ನು ಇಟ್ಟುಕೊಂಡು ರಾಜಕಾರಣ. ಆದರೆ ಕುಮಾರಸ್ವಾಮಿಯವರು ತೀವ್ರವಾಗಿ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರಿಂದ ನೋವಿನಿಂದ ಒಂದು ಮಾತು ಹೇಳಬಹುದು, ಅದನ್ನು ನಾನೇನು ಭಾಳ ಅವ್ರದ್ದು ತಪ್ಪು ಅಂತ ನಾನು ಹೇಳೋದಿಲ್ಲ. ಆದರೆ ಮುಖ್ಯವಾಗಿರುವಂಥದ್ದು ಈ ಬಾರಿ ಸಿದ್ದರಾಮಯ್ಯ ಸರ್ಕಾರ ಪ್ರಜ್ವಲ್ ವಿಷಯದಲ್ಲಿ ನಡ್ಕೊಂಡಂಥ ರೀತಿ, ಇದು ಭಾಳ ಗಂಭೀರವಾದಂಥದ್ದು. ಆತನನ್ನು ಹೋಗ್ಲಿಕ್ಕೆ ಬಿಟ್ಟವರೇ ರಾಜ್ಯ ಸರ್ಕಾರದ. ನೀವು ನನ್ನ ಫಸ್ಟ್ ರಿಯಾಕ್ಷನ್ ನೀವು 21ನೇ ತಾರೀಕು ಕೇಳಿದ್ದೀರಿ. ನಾನು ನನ್ನ ಚುನಾವಣೆ ಪ್ರಚಾರದಲ್ಲಿ ಇದ್ದೆ, ನಾನು ಫಸ್ಟ್ ರಿಯಾಕ್ಷನ್ 21ನೇ ತಾರೀಕು ಹೇಳಿದ್ದೆ. ನಾನು 21ನೇ ತಾರೀಕನ್ನು ಹೇಳಿದ್ದೀನಿ ತನಿಖೆ ಆಗಬೇಕು ಮತ್ತು ಬಂಧಿಸಬೇಕು ಅಂಥೇಳಿ. ಯಾಕೆ ಬಂಧಿಸ್ಲಿಲ್ಲ ನೀವು? ಇವತ್ತು ಯಾರು ಬೇಕಾದ ಬಗ್ಗೆ ಕೇಂದ್ರ ಸರ್ಕಾರದ ಬಗ್ಗೆ ಏನು ಬೇಕಾದ ಮಾತಾಡೋದು ನೀವು ಚುನಾವಣೆ ನಡೆದದಂತ? ಇದು ಒಂದು. ಎರಡನೇದು, ಇವತ್ತು ಚನ್ನಗಿರಿಯಲ್ಲಿ ನಡೆದಂಥ ವಿಷಯ ಏನಿದೆ, ಚನ್ನಗಿರಿ ಪೊಲೀಸ್ ಸ್ಟೇಷನ್ ಮೇಲೆ ಬಂದಿರುವಂಥ ಮಾಹಿತಿ ಪ್ರಕಾರ ಯಾವುದೋ ಒಂದು ಅಪರಾಧದ ವಿಷಯದಲ್ಲಿ ಆತನನ್ನು ಕರ್ಕೊಂಬಂದಿದ್ದಾರೆ. 5-6 ನಿಮಿಷದಲ್ಲಿ ಆತನಿಗೇನೋ ತೊಂದರೆ ಆಗಿದೆ, ಆತನಿಗೆ ಹಾಸ್ಪಿಟಲ್ ಕರ್ಕೊಂಡೋಗಿದೆ. ಸರಿ, ಇಲ್ಲ ಪೊಲೀಸ್ ಸ್ಟೇಷನ್ಗೆ ಬಂದಮೇಲೆ ಸತ್ತ ಪೊಲೀಸರು ಹೊಡೆದು. ಅದಕ್ಕೆ ಎನ್ಕ್ವೈರಿ ಆಗಲಿ ಅಂತ ಇದ್ದು ಮಾಡೋದು ಬಿಟ್ಟು ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ಹೊಡಿತಾರೆ, ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚು ಪ್ರಯತ್ನ ಮಾಡ್ತಾರೆ, ವಾಹನಗಳನ್ನು ಜಖಂ ಮಾಡ್ತಾರೆ, ಮತ್ತು ತಕ್ಷಣ ಸಿದ್ದರಾಮಯ್ಯನವರು ಉಳಿದ ಯಾವುದೇ ವಿಷಯದಲ್ಲಿಯೂ ಮಾಡಿಲ್ಲ. ಇಲ್ಲಿ ನ್ಯಾಯ ಹಿರೇಮಠ ಪ್ರಕರಣದಲ್ಲಿಯೂ ಮಾಡಲಿಲ್ಲ. ಆನಂತರ ಮೊನ್ನೆ ಅಂಜನಿ ವಿಷಯದಲ್ಲಿಯೂ ಮಾಡಲಿಲ್ಲ. ಬೇರೆ ಮತ್ತೊಂದು ಬೇರೆ ಬೇರೆ ಕಡೆ ನಡೆದಂಥ ವಿಷಯದಲ್ಲಿಯೂ ಕ್ರಮ ತಕ್ಷಣ ಅಲ್ಲಿಂದ DYSP ಸರ್ಕಲ್ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡ್ತಾರೆ. ನೀವು ಅಂತಂದ್ರೆ ನೀವು ಎಷ್ಟು ತುಷ್ಟೀಕರಣದ ರಾಜಕಾರಣವನ್ನು ಮಾಡ್ತಾ ಇದ್ದೀರಿ? ಇವ್ರದ್ದು ತುಷ್ಟೀಕರಣದ ರಾಜಕಾರಣವನ್ನು ನಾವು ರಾಮೇಶ್ವರ ಕೆಫೆ ಬ್ಲಾಸ್ಟ್ದಲ್ಲಿ ನೋಡಿದ್ದೇವೆ, ಯಾವ ರೀತಿ ತುಷ್ಟೀಕರಣದ ರಾಜಕಾರಣ ಇವ್ರದ್ದಿದೆ ಅಂಥೇಳಿ. ಹಾಗಾಗಿ ಈ ತುಷ್ಟೀಕರಣದ ರಾಜಕಾರಣದಿಂದ ಅರಾಜಕತೆ ನಿರ್ಮಾಣ ಆಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ನಾನು ಸಿದ್ದರಾಮಯ್ಯನವರಿಗೆ ಕೊಡ್ಲಿಕ್ಕೆ ಬಯಸ್ತೇನೆ. ಸರ್, ಈಗ ಚನ್ನಗಿರಿ ಶಾಸಕ ಸುರಾಜ್ ಶಿವಂದ ಅವರು ಕೂಡ ಸಮರ್ಥನೆ ಮಾಡ್ಕೊತಾರೆ ಸರ್, ಇಂಥ ಗಲಭೆಗಳು ಕಾಮನ್ನು ಇಲ್ಲ ಕಾಮನ್ ಗಲಭೆಗಳು ಕಾಮನ್ ಅಂತಂದ್ರೆ ಇವ್ರಿಗೇನಾಗಿದೆ ಅಂತಂದರೆ ಅಲ್ಪಸಂಖ್ಯಾತರು ಮುಸಲ್ಮಾನರು ಗಲಭೆ ಮಾಡಿದರೆ ಅವ್ರು ಅದನ್ನು ಖಂಡನೆ ಮಾಡೋಂಗಿಲ್ಲ. ನಾನು ಹೇಳಿದ್ದು ಯಾರು ಗಲಭೆ ಮಾಡಿದರೂ ಖಂಡನೀಯನೇ. ಅದು ಏನೋ ಬಂದು ಪ್ರತಿಭಟನೆ ಮಾಡಿದರು, ಕ್ರಮ ತೆಗೆದುಕೊಳ್ಳ್ರಿ, ಇದ್ರ ಬಗ್ಗೆ ಎನ್ಕ್ವೈರಿ ಆಗಲಿ ಅಂದರೆ ಅದನ್ನು ನಾನು ಒಪ್ತೇನೆ. ಆದರೆ ಪೊಲೀಸ್ ಸ್ಟೇಷನ್ ಮುಂದಿಟ್ಟಂಥ ವೆಹಿಕಲ್ಗಳನ್ನು
ಧ್ವಂಸ ಮಾಡುವಂಥದ್ದು, ಪೊಲೀಸ್ ಸ್ಟೇಷನ್ಗೆ ಕಲ್ಲು ಕಲ್ಲು ಒಗೆಯುವಂಥದ್ದು, ಇದನ್ನು ಮಾಡಿದ ನಂತರ ನೀವು ಅದರ ಪೊಲೀಸರ ನೈತಿಕತೆಯನ್ನು ಕುಗ್ಗಿಸುವಂಥ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಅವರ ಆದೇಶದ ಮೇರೆಗೆ ಒಬ್ಬ DYSP ಮತ್ತು ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರನ್ನು ಸಸ್ಪೆಂಡ್ ಮಾಡಿದ್ದಾರೆ. ಇದರಿಂದ ಪೊಲೀಸ್ ಯಾವುದು ಕ್ರಮನ ತೆಗೆದುಕೊಳ್ಳೋದಿಲ್ಲ, ಇನ್ಮೇಲೆ ಪೊಲೀಸ್ ಸ್ಟೇಷನ್ ಬಿಟ್ಟು ಓಡೋಗಿಬಿಡ್ತಾರೆ. ಯಾರು ಕ್ರಮ ತೆಗೆದುಕೊಳ್ತಾರೆ? ನೀವು DYSP ನೀವು ಇಷ್ಟು ಏನು ಇದು ಇಲ್ಲದೆ ಸಸ್ಪೆಂಡ್ ಮಾಡ್ತೀರಿ ಅಂದರೆ. ಸರ್, ಈಗ ಮತ್ತೊಂದು ಆರೋಪ ಮಾಡ್ತಿದ್ದೀವಿ, ಬೆಂಗಳೂರು ವೃತ್ತ ಪಂಜಾಬ್ ವೃತ್ತ ಆಗ್ತಾ ಇದೆ ಅಂತ. ಭಾಳ ನಾನು ನಿನ್ನೆ ದಿನ ಗುಲ್ಬರ್ಗಾದಲ್ಲಿ ಮಾತನಾಡ್ತಾ ನಾನು ಹೇಳಿದ್ದೇನೆ ಇದನ್ನು. ಪಂಜಾಬನ್ನು ಇದೇ ರೀತಿ ರಾಜ್ಯ ಸರ್ಕಾರ ಬೇಜವಾಬ್ದಾರಿತನದಿಂದ ಮತ್ತು ಯಾವುದೇ ರೀತಿಯಾದಂಥ ನಿಯಂತ್ರಣ ಇರಲಾರದಂತೆ ಇದೇ ರೀತಿ ಬಿಟ್ಟರೆ ಒಂದು ಪಂಜಾಬನ್ನು ಮೀರಿಸುವ ರೀತಿಯಲ್ಲಿ ಮುಂದಕ್ಕೆ ಹೋಗುತ್ತೇವೆ. ನಾನು ಈಗ ಪಂಜಾಬ್ ಮೀರಿಸಿದೆ ಅಂತ ಹೇಳಿಲ್ಲ, ಐ ಆಮ್ ವೆರಿ ಕೇರ್ಫುಲ್. ಆದರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಡ್ರಗ್ ಮೆನೇಸ್ ಅಂತೇನು ಇಂಗ್ಲೀಷ್ದಲ್ಲಿ ಹೇಳ್ತಾರೆ, ಇದು ನಡೀತಾ ಇದೆ. ಇದ್ರ ಬಗ್ಗೆ ಸರ್ಕಾರ ಅತ್ಯಂತ ಗಂಭೀರವಾಗಿರಬೇಕು. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.